ತನ್ನಂತ ಪುರುಷರು ನೋಡಿ ನಿನ್ನ ಪ್ರೀತಿಸುತ್ತೇನೆ ಎಂದು ಹಾಯ್ ಲವ್ ಎಂದು ಹೇಳಿದರೆ ನಿನ್ನಂತ ಕೋಪಿದ ಹೆಣ್ಣು ಹಾಗೆ ದಾರಿಗೆ ಬರುವುದಿಲ್ಲ. ನಿಮ್ಮಂತವರಿಗೆ ಕ್ಲಚ್ಗೆ ಕಟ್ಟಂತೆ ಸರಿಯಾದ ಮಾರ್ಗ ಬಾರಲೇ ದೂರ ಸರ್ದ್ರಿಂದ ಮಾತಾಡೋ ನೀಚ. ನೀ ನನ್ನನ್ನು ಮುಟ್ಟಿದ್ದು ನಿಜವಾದ್ರೆ ಮೆಟ್ಟಿ ಸೀತರಿ ಸಮಾಜದ ವೀರ ಗರ್ಜೇರು. ಸಮಾಜ ಬಯಸಿದ ಮಿಂಡಲೊಂದಿಗೆ ಸುಖವಾಗಿ ತನ್ನ ಗಂಡನನ್ನೇ ಕೊಂದು ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನ್ನೇ ಕೊಂದ ಕಟ್ಟುತ್ತ ಹೆಣ್ಣುಗೊಳಿಸಿಲ್ಲ ಈ ನಿನ್ನ ಆಳ ಸಮಾಜದಲ್ಲಿ. ಆಧಾರ ಮಾಡಿ ಊರಿಗೆ ಹೋಗ್ತೇನೆ ಅಂತ ಹೇಳಿ ಹಗಲಿ ಹೊತ್ತಿನಲ್ಲಿ ಮ್ಯಾಚಿನ ನೋಡಿಕೊಂಡು ಕೋತ್ತಲಾಗುವುದಂತೆ ತಮ್ಮ ಮಿಂಡನನ್ನು ಕರೆದುಕೊಂಡು ಪ್ರೇಮ ಸಲ್ಲಾಪ ಆಡುವ ಇನ್ನಂತ ಬಂಡ ಹೆಣ್ಣುಗೋಷ್ಠಿಲ್ಲ ಈ ನಿನ್ನ ಸಮಾಜದಲ್ಲಿ. ಆಧಾರ ಮಾಡಿ ಗರ್ಭವತಿಯಾಗಿ ಟಾಬ್ಲೆಟ್ ತೆಗೆದುಕೊಂಡು ಕೂಸನ್ನು ಎತ್ತಿ ಹುಟ್ಟದ ವಾರದಲ್ಲಿ ಒಗೆಯೋದಲ್ಲೇ ಕೂಸಿನ ಮೇಲೆ ಕಲ್ಲು ಒಗೆದು ಕೂಸನ್ನು ಕೊಳ್ಳುವ ಕಟಕ ಹೆಣ್ಣುಗಳಿಸಿಲ್ಲ ಈಗಿನ ಸಮಾಜದಲ್ಲಿ. ಹೊತ್ತ ಏಕೆ ಕವಿತಾ ಗಂಡನಿಗೆ ಕೈ ಕೊಟ್ಟು ಮಿಂಡನ ಜೊತೆ ತಿರುಗಾಡುವ ಪಿಡಾಡಿ ಹೆಣ್ಣುಗಳಿಸಿಲ್ಲ ಈಗಿನ ಸಮಾಜದಲ್ಲಿ. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲಾಗಿ ಮಾತಾಡ್ತಾ ಇದ್ದಲ್ಲ. ನೀನು ಎಷ್ಟು ಜನ ರಕ್ತಕ್ಕೆ ಹುಟ್ಟಬೇಕು ಸತಿ ಸಾವಿತ್ರವ ನನ್ನ ಜನ್ಮದಾತಿಗೆ ಸೂಳಿ ಹಂಗೆ ರಂಡೆ. ಸುಮ್ಮನೆ ನೀನನ್ನವಳಾದರೆ ಸರಿ, ಇರೋದಿದ್ದರೆ ಇದೇ ಚಾಕುವಿನಿಂದ ಕತ್ತರಿಸಿ ಚೆಲ್ಲುವೆ ನಿನ್ನ ಮುದ್ದಾದ ಶರೀರವನ್ನು. ಚಾಕು ತೋರಿಸಿ ನನ್ನಲ್ಲಿ ಹೆದರಿಸುವ. ನಿನ್ನ ಜುಜ್ವಿ ಚಾಕು ಹೆದರಂತ ಹೆಣ್ಣು ನಾನಲ್ಲ. ಒಂದು ವೇಳೆ ನೀ ನನ್ನ ಮುಟ್ಟಿದ್ದ ನಿಜವಾದ್ರೆ ನಾನೇ ನಿನ್ನ ಪಾಲಿಗೆ ಚಂಡಿ ಚಾಮುಂಡಿ ಆಗ್ಬೇಕಾಗುತ್ತೆ. ಹುಷ ಚಾಮುಂಡಿ ಚಾಮುಂಡಿ ಎಂದು ಹಾರಾಡಿದರೆ ನಿನ್ನಂತ ಎಷ್ಟು ಹೆಣ್ಣುಗಳು ಶೀಲ ಕಳೆದುಕೊಂಡಿದ್ದಾರೆ ಈ ಪ್ರದೀಪನ ಕೈಯಲ್ಲಿ. ಸುಮ್ಮನೆ ನೀ ನನ್ನವಳಾದರೆ ಸರಿ. ಮನಸ್ಸಿಲ್ಲದೆ ಹೆಣ್ಣನ್ನು ಒತ್ತಾಯಿಸಿ ಈ ರೀತಿ ಬಹುಚರಿತವಾದ್ರೆ ನನ್ನ ಹೊರತು ಚಪ್ಪಲಿದ ಹೊಡೆವಿದಂತೆ ಮೇಲೆ ಜೋಕೆ ಗೋವಿಂದ ನಿಮ್ಮಂತೆ ಗರ್ಜಿಸಿ ಭೇಟಿ ಆಡಬೇಕಾದ ಈ ಕಾಳಿಂಗ ಶಾರ್ಪವನ್ನು ಕೆಣಕಿದ್ಯಾ? ಕೈ ಬಿಟ್ಟು ಮಾತಾಡೋ ನೀಚ. ಹಿಂದೆ ಮಹಾಭಾರತದಲ್ಲಿ ದುಶಾಸನ ದ್ರೌಪದಿ ಸೀರೆ ಸೇರುವಾಗ ಅವರನ್ನ ಕೃಷ್ಣ ಬಂದು ಕಾಪಾಡಲಿಲ್ವೇ? ಅದರಂತೆ ಕಾಪಾಡಲಿಕ್ಕೆ ಈ ಯುಗದಲ್ಲಿ ಖಂಡಿತವಾಗಿ ಬಂದೇ ಬರ್ತಾರೆ. ದೇವರು ಎಲ್ಲಿದ್ದಾನೆ? ನಿನ್ನ ಕಲಿಯುಗದ ಕಲಿಕವ ಪ್ರೇಮಂತ ಯುಗದಲ್ಲಿ ನಿನ್ನ ದೇವರು. ಹಾಗಾದರೆ ಬಂದು ಕಾಪಾಡಲಿ ಆ ನಿನ್ನ ಕೊಲ್ಲು ದೇವರು. ನಾನು ನೋಡೇ ಬಿಡುತ್ತೇವೆ. ನಿಮ್ಮಂತ ಪೋಷಿದ ಪುಣ್ಯಗಳ ಮದ ಹಿಡಿಸಲು ಜಗಮೆಚ್ಚಿದ ಹುಲಿಯಾಗಿ ಹಿರಿಯ ಹೊಕ್ಕ ಪುಂಡು ಹುಲಿಯಾಗಿ ಬಂದೇ ಬರ್ತಾನೆ ಕಣ. ಎಲ್ಲಿ ಹೊಕ್ಕ ಪುಂಡ ಹುಲಿ? ಕವಿತಾ ಈ ಅಪ್ಪು ನೀರುವಾಗ ಮತ್ತೆ ಹುಲಿ ಬಂದು ಕಾಪಾಡಲಿ. ಅವನಲ್ಲಿ ಗಂಡತನ ತಾಕತ್ತಿದ್ದರೆ ಉಳಿಸಿಕೊಳ್ಳಲಿ ನಿನ್ನ ಶೀಲವನ್ನು. ಮುಗೀತು ಈ ನಿನ್ನ ಶೀಲದ ಗತಿ.